ಎಸ್, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನು ಕುಮಾರಸ್ವಾಮಿ ವಿರುದ್ಧ ಐಟಿಗೆ ದೂರು ಕೊಟ್ಟಂತಹ ವೆಂಕಟೇಶ್ ಗೌಡ ವಿಚಾರವಾಗಿ ಏನು ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯಿಸಿದ್ದಾರೆ. ವೆಂಕಟೇಶ್ ಗೌಡ ಯಾರು ಅಂತಾನೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂತ ಹೆಸರಿನವರು ನಮ್ಮ ಪಕ್ಷದಲ್ಲೇ ಇಲ್ಲ. ಐಟಿಗೆ ದೂರು ಕೊಟ್ಟಿರುವ ವಿಚಾರ ಕೂಡ ನನಗೆ ಗೊತ್ತಿಲ್ಲ ಅಂತ ಬೆಂಗಳೂರಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಈಗೇನು ಐಟಿಗೆ ಕುಮಾರಸ್ವಾಮಿ ಹಾಗೂ ಕುಟುಂಬದವರ ವಿರುದ್ಧ ಬೇನಾಮಿ ಆಸ್ತಿಗೆ ಸಂಬಂಧಪಟ್ಟಂತೆ ದೂರನ್ನ ದಾಖಲಿಸಿದವರ ಹೆಸರು ವೆಂಕಟೇಶ್ ಗೌಡ. ಅವರು ಕಾಂಗ್ರೆಸ್ನ ನಾಯಕ ಅಂತ ಗೊತ್ತಿರುವಂಥದ್ದು, ಆದರೆ ಅವರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ಯಾರೂ ಆ ಹೆಸರಿನವರೇ ಇಲ್ಲ ಅಂತ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. ಎಸ್, ಕುಮಾರಸ್ವಾಮಿ ವಿರುದ್ಧ ಐಟಿಗೆ ದೂರು ದಾಖಲು ಮಾಡಿದಂತಹ ವಿಚಾರವಾಗಿ ದೂರು ದಾಖಲಿಸಿದಂತಹ ವ್ಯಕ್ತಿ ಏನು ವೆಂಕಟೇಶ್ ಗೌಡ. ಅವರು ಕಾಂಗ್ರೆಸ್ನವರೇ ಅಲ್ಲ, ಕಾಂಗ್ರೆಸ್ನಲ್ಲಿ ಅಂತ ಹೆಸರಿನವರು ಅಂದ್ರೆ ವೆಂಕಟೇಶ್ ಗೌಡ ಅನ್ನೋ ಹೆಸರಿನವರು ಯಾರು ಇಲ್ಲ ಅಂತ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಮನೆ ಕುರಿತಂತಿನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಧ್ಯಾ. ದೂರವಾಣಿ ಸಂಪರ್ಕದಲ್ಲಿ ಸಂಧ್ಯಾ, ಪರಮೇಶ್ವರ್ ಏನ್ ಹೇಳಿದ್ರು ವೆಂಕಟೇಶ್ ಗೌಡ ಸಂಬಂಧಪಟ್ಟಂತೆ, ಆಮೇಲೆ ಅವರು ನಮ್ಮ ಪಕ್ಷದವರೇ ಅಲ್ಲ ಅಂತ ಹೇಳ್ತಿದ್ದಾರೆ, ಏನಂತ ಹೇಳಿದ್ರು ಈಗ ಮಾತನಾಡ್ತಾ? ಓಕೆ, ಧನ್ಯವಾದ ಸಂಧ್ಯಾ.